अंबानी यशस्सु। ಪ್ರಪಂಚದ ತುಂಬಾ ಸರಳ ಮತ್ತು ಶ್ರೀಮಂತ ವ್ಯಕ್ತಿ ಅಂದ್ರೆ ಮುಕೇಶ್ ಅಂಬಾನಿ। ಇಂದು ಮುಕೇಶ್ ಅಂಬಾನಿ ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತಿದೆ। ಜಿಯೋ ಹರಿಕಾರ ಮುಂಬೈ ಇಂಡಿಯನ್ಸ್ ಒಡಿಯ ಮುಕೇಶ್ ಅಂಬಾನಿ ಬಗ್ಗೆ ನಿಮ್ಮ ಟಿವಿ 6 ಪ್ರೋ ಚಾನೆಲ್ ನಲ್ಲಿ ತಿಳಿದುಕೊಳ್ಳೋಣ ಬನ್ನಿ। ಎಸ್ ಅಂಬಾನಿ ಗ್ರೂಪ್ ಇವತ್ತು ಉತ್ತುಂಗಕ್ಕೆ ಏರಿದೆ ಅಂದ್ರೆ ಅದರ ಹಿಂದೆ ಸಾಗಿ ಬಂದ ಮುಳ್ಳಿನ ಹಾದಿಯೇ ಇದೆ। ಅಂಬಾನಿ ಅಂದ್ರೆ ನಮಗೆ ಇವಾಗ ಕಣ್ಮುಂದೆ ಬರೋದು ಮುಕೇಶ್ ಅಂಬಾನಿ। ಮುಕೇಶ್ ಅಂಬಾನಿ ಏಪ್ರಿಲ್ 19ರಂದು 1957 ರಲ್ಲಿ ಜನಿಸಿದ್ದಾರೆ। ಮುಕೇಶ್ ಜನಿಸಿದ್ದು ಭಾರತದಲ್ಲಿ ಅಲ್ಲ, ಇಂದಿನ ಯೆಮೆನ್ ದೇಶದಲ್ಲಿ। ಮುಕೇಶ್ ತಂದೆ ಧೀರುಭಾಯಿ ಅಂಬಾನಿ, ತಾಯಿ ಕೋಕಿಲ, ಇನ್ನೋರ್ವ ಉದ್ಯಮಿ ಅನಿಲ್ ಅಂಬಾನಿ ಇವರ ಕಿರಿಯ ಸಹೋದರ। ಮುಕೇಶ್ ಅವರಿಗೆ ಇಬ್ಬರು ಸಹೋದರಿಯರು ಇದ್ದಾರೆ। ಒಂದು ವರ್ಷದ ಮಗುವಿದ್ದಾಗ ಮುಕೇಶ್ ಅಂಬಾನಿ ಮರಳಿ ಭಾರತಕ್ಕೆ ಬಂದರು। ಆಗ ಮುಕೇಶ್ ತಂದೆ ಧೀರುಭಾಯಿ ಅಂಬಾನಿ ಭಾರತದಲ್ಲಿ ಮಸಾಲೆ ಪದಾರ್ಥಗಳು ಮತ್ತು ಬಟ್ಟೆಗಳ ತಯಾರಿಕೆ ಉದ್ಯಮವನ್ನು ಆರಂಭಿಸಿದರು। 1970ರಲ್ಲಿ ಅಂಬಾನಿ ಕುಟುಂಬವು ಮುಂಬೈನಲ್ಲಿ 2 BHK ಮನೆಯಲ್ಲಿ ವಾಸವಿದ್ರು। ಯೆಮೆನ್ದಿಂದ ಭಾರತಕ್ಕೆ ಬಂದ ಮೇಲೆ ಅಂಬಾನಿ ಕುಟುಂಬ ಆರ್ಥಿಕವಾಗಿ ಸಬಲವಾಗುತ್ತಾ ಹೋಯಿತು। ಮುಕೇಶ್ ಅಂಬಾನಿಗೆ ಹಾಕಿ ಅಂದ್ರೆ ಪಂಚಪ್ರಾಣ। ಮಹೀಂದ್ರ ಕಂಪನಿಯ ಚೇರ್ಮನ್ ಆನಂದ್ ಮಹೀಂದ್ರ ಮತ್ತು ಉದ್ಯಮಿ ಆನಂದ್ ಜೈನ್ ಹಾಗೂ ಗೋದ್ರೇಜ್ ಕಂಪನಿಯ ಚೇರ್ಮನ್ ಆದಿ ಗೋದ್ರೇಜ್, ಈ ಯಶಸ್ವಿ ಉದ್ಯಮಿಗಳು ಮುಕೇಶ್ ಅಂಬಾನಿಯವರ ಶಾಲಾ ದಿನಗಳ ಸ್ನೇಹಿತರು। ಅಗರ್ಭ ಶ್ರೀಮಂತವಾಗಿದ್ರು ಮುಕೇಶ್ ಅಂಬಾನಿ ಎಂದಿಗೂ ಮದ್ಯಪಾನ ಮಾಡುವುದಿಲ್ಲ। 1980ರಲ್ಲಿ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪಾಲಿಸ್ಟರ್ ನೂಲು ತಯಾರಿಸಲು ಧೀರುಭಾಯಿ ಅಂಬಾನಿಗೆ ಲೈಸೆನ್ಸ್ ನೀಡಿತ್ತು। 1986ರಲ್ಲಿ ಧೀರುಭಾಯಿ ಅಂಬಾನಿಗೆ ಸ್ಟ್ರೋಕ್ ಹೊಡೆದಿದ್ದರಿಂದ ಉದ್ಯಮದ ಎಲ್ಲಾ ಜವಾಬ್ದಾರಿ ಮುಕೇಶ್ ಅಂಬಾನಿ ಮೇಲೆ ಬೀಳುತ್ತದೆ। ಮುಕೇಶ್ ಅಂಬಾನಿ ರಿಲಯನ್ಸ್ ಇನ್ಫೋಕಾಮ್ ಸ್ಥಾಪಿಸಿದ್ರು। ಇನ್ಫೋಕಾಮ್ ಅಂದ್ರೆ ಇವತ್ತಿನ ರಿಲಯನ್ಸ್ ಕಮ್ಯುನಿಕೇಶನ್। 1999ರಲ್ಲಿ ವಿಶ್ವದ ಅತಿ ದೊಡ್ಡ ತೈಲ ಘಟಕವನ್ನು ಗುಜರಾತಿನ ಜಾಮ್ನಗರದಲ್ಲಿ ಸ್ಥಾಪಿಸಿದರು। 2002ರಲ್ಲಿ ಧೀರುಭಾಯಿ ಅಂಬಾನಿ ಸ್ಟ್ರೋಕ್ ಹೊಡೆದು ವಿಧಿವಶರಾದರು। ಆ ಬಳಿಕ ತಾಯಿ ಇಬ್ಬರ ಸಹೋದರರಿಗೆ ಸಮಾನವಾಗಿ ಅಂಬಾನಿ ಆಸ್ತಿಯನ್ನು ಹಂಚಿಕೆ ಮಾಡುತ್ತಾರೆ। ಮುಕೇಶ್ ಅಂಬಾನಿ 2016ರ ಸೆಪ್ಟೆಂಬರ್ನಲ್ಲಿ ಜಿಯೋ ಸೇವೆಯನ್ನು ಭಾರತದಲ್ಲಿ ಆರಂಭಿಸಿ ಹೊಸ ಕ್ರಾಂತಿಯನ್ನೇ ಸೃಷ್ಟಿಸಿತು। ಇದರಿಂದ ಕಂಪನಿಯ ಷೇರುಗಳು ರಾಕೆಟ್ ವೇಗಕ್ಕೆ ಮಾರಾಟವಾದವು। ಈಗ ಫೇಸ್ಬುಕ್ ಕಂಪನಿಯು ಜಿಯೋ ಜೊತೆ ಕೈ ಜೋಡಿಸಿದೆ। ಎಷ್ಟೇ ಶ್ರೀಮಂತರಾದರೂ ಇಂದಿಗೂ ಸಿಂಪಲ್ ಆಗಿ ಜೀವನ ನಡೆಸುತ್ತಾರೆ ಮುಕೇಶ್ ಅಂಬಾನಿ। ಮುಕೇಶ್ ಅಂಬಾನಿ ವಾರಕ್ಕೆ 3-4 ಸಿನಿಮಾ ನೋಡ್ತಾರೆ। ಇವರು ಮುಂಬೈನಲ್ಲಿ 27 ಅಂತಸ್ತಿರೋ ಮನೆಯಲ್ಲಿ ವಾಸವಾಗಿದ್ದಾರೆ। ಈ ದೊಡ್ಡ ಬಂಗಲೆ ಬೆಲೆ 7,000 ಕೋಟಿ ರೂಪಾಯಿ। ಇದು ಜಗತ್ತಿನ ಅತ್ಯಂತ ದುಬಾರಿ ವಸತಿ ಕಟ್ಟಡ ಎನಿಸಿಕೊಂಡಿದೆ. ಇಲ್ಲಿ ಸಿನಿಮಾ ಥಿಯೇಟರ್, ಸ್ವಿಮ್ಮಿಂಗ್ ಪೂಲ್ಗಳು ಇವೆ. ಇಲ್ಲಿ 600 ಜನ ಕೆಲಸಗಾರರು ಇದ್ದಾರೆ. ಧೀರುಭಾಯಿ ಅಂಬಾನಿ ಒಂದು ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ನೀತಾ ಅವರನ್ನ ನೋಡಿ ಅವರೇ ತನ್ನ ಸೊಸೆಯಾಗಬೇಕು ಎಂದು 1985ರಲ್ಲಿ ಮುಕೇಶ್ ಅಂಬಾನಿಯ ಜೊತೆ ಮದುವೆ ಮಾಡಿಸಿದ್ರು. ಮುಕೇಶ್ ಅಂಬಾನಿ ಅವರಿಗೆ 3 ಮಕ್ಕಳು, ಅನಂತ್, ಆಕಾಶ್ ಹಾಗೂ ನಿಶಾ. 2007ರಲ್ಲಿ ತಮ್ಮ ಪತ್ನಿಯ ಹುಟ್ಟುಹಬ್ಬಕ್ಕೆ ಮುಕೇಶ್ ಅಂಬಾನಿ 400 ಕೋಟಿಯ ಏರ್ಬಸ್ ವಿಮಾನವನ್ನು ಉಡುಗೊರೆಯಾಗಿ ನೀಡಿದ್ರು. 2008ರಲ್ಲಿ 800 ಕೋಟಿ ಕೊಟ್ಟು ಮುಂಬೈ ಇಂಡಿಯನ್ಸ್ ತಂಡವನ್ನ ಖರೀದಿ ಮಾಡಿದ್ರು. ಈ ಸ್ಟೋರಿ ಇಷ್ಟವಾದ್ರೆ ಟಿವಿ 6 ಪ್ರೋ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನ ಮರಿಬೇಡಿ.